ನೈಜ ಸುದ್ದಿ ಅನಾವರಣ. ಹಳ್ಳಿ ಟು ಡೆಲ್ಲಿ. ರಾರಾಜಿಸ್ತಿರೋ ಕಾಂಗ್ರೆಸ್ ಬಾವುಟಗಳು. ಕೈಯಲ್ಲಿ ಮೆಚ್ಚಿನ ನಾಯಕ ದಿವಂಗತ ರಾಜ ವೆಂಕಟಪ್ಪ ನಾಯಕರ ಫೋಟೋ ಹಿಡಿದು ಕುಣಿದು ಕುಪ್ಪಳಿಸ್ತಿರೋ ಅಭಿಮಾನಿಗಳು. ಸುಡು ಸುಡು ಬಿಸಿಲನ್ನ ಲೆಕ್ಕಿಸದೆ ಬಂದ ಅಸಂಖ್ಯ ಕಾರ್ಯಕರ್ತರು, ಅಭಿಮಾನಿಗಳು. ಎಲ್ಲೆಡೆ ಕೇಳಿ ಬರ್ತಿರೋ ಜೈ ಘೋಷ. ಹೌದು ಫ್ರೆಂಡ್ಸ್, ಇದು ಸುರಪುರ ತಾಲೂಕಿನಲ್ಲಿ ಬೈ ಎಲೆಕ್ಷನ್ ರಣಕಹಳೆ. ಕಾಂಗ್ರೆಸ್ ಅಭ್ಯರ್ಥಿ ರಾಜ ವೇಣುಗೋಪಾಲ ನಾಯಕ ನಾಮಪತ್ರ ಸಲ್ಲಿಕೆಗೂ ಮುನ್ನ ನಡೆದ ಭರ್ಜರಿ ಶಕ್ತಿ ಪ್ರದರ್ಶನದ ವೈಭವವಿದು. ಈ ವೇಳೆ ಕಾರ್ಯಕರ್ತರು ಗೆಲುವು ನಮ್ಮ ನಾಯಕರದ್ದೇ ಎಂದು ಖುಷಿ ವ್ಯಕ್ತಪಡಿಸಿದ್ರು. ನನ್ನ ಪ್ರಕಾರ ನಾನು 1990ರಿಂದಲೂ ವೆಂಕಟಪ್ಪ ನಾಯಕರ ಜೊತೆಯಲ್ಲಿ ಎಲೆಕ್ಷನ್ ಮಾಡ್ತಾ ಬಂದೇನೆ. ಇವತ್ತು ನಡೆದ ಕಾರ್ಯಕರ್ತರ ಒಂದು ನಾಮಿನೇಷನ್ನಲ್ಲಿ ಇಷ್ಟೇ ಜನ ಆದಂತ ಕೌಂಟ್ ಮಾಡಲು ಆಗಲ್ಲ. ಈ ಒಂದು ರೀತಿ ನಾವು ಅವರ ತಂದೆ ಕಾಲದಲ್ಲಿ ನೋಡಿಲ್ಲ. ಇಷ್ಟು ಜನ ನಮ್ಮಿಂದ ಸೇರಿಸೋದು ಆಗಿಲ್ಲ. ಯಾಕಂತಂದರೆ ಕಾಂಗ್ರೆಸ್ ಪಾರ್ಟಿ ಅವನೇ ಅದೇ ರೀತಿ ಇದೆ ಸುರಪುರ ತಾಲೂಕಲ್ಲಿ. ಈ ಸಲ ಹೋದ ಸಲ 25 ಕ್ರಾಸ್ ಮಾಡಿದ್ವಿ, ಈ ಸಲ 50 ಕ್ರಾಸ್ ಮಾಡೋದರಲ್ಲಿ ಯಾವುದೇ ಭಯವಿಲ್ಲ. ಖಚಿತವಾಗಿ BJಪಿಯವರು ಏನೇ ಸುಳ್ಳು ಹೇಳಿ, ಏನೇ ಮೋಸ ಮಾಡಿ, ಏನೇ ಮಾಡಿದ್ರೂ ನಮ್ಮನ್ನು ಹಿಂದೆ ಹಾಕೋದು ಆಗೋದಿಲ್ಲ. ಆದ್ದರಿಂದ ನಾವು ಗೆಲ್ಲುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ದಿನದಿಂದ ದಿನಕ್ಕೆ ಸುರಪುರ ಉಪಚುನಾವಣೆಯ ಚಿತ್ರಣ ಕಳೆಗುಟ್ಟುತ್ತಿದೆ. ಅದರಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ದಿವಂಗತ ರಾಜ ವೆಂಕಟಪ್ಪ ನಾಯಕ ಪುತ್ರ ರಾಜ ವೇಣುಗೋಪಾಲ ನಾಯಕ ಅಬ್ಬರದ ನಾಮಪತ್ರ ಸಲ್ಲಿಕೆ ಎಲ್ಲರ ಗಮನ ಸೆಳೆಯಿತು. ಸುರಪುರದ ವಸಂತ ಮಹಲ್ನಿಂದ ಬೃಹತ್ ರೋಡ್ ಶೋ ಆರಂಭವಾಯಿತು. ಗಾಂಧಿ ಚೌಕ್ ಮೂಲಕ ತಹಶೀಲ್ದಾರ್ ಕಚೇರಿ ತೆರಳಿ ನಾಮಪತ್ರವನ್ನ ಸಲ್ಲಿಸಿದ್ರು. ಈ ವೇಳೆ ಮಾತನಾಡಿದ ಅಭ್ಯರ್ಥಿ ರಾಜ ವೇಣುಗೋಪಾಲ ನಾಯಕ, ತಂದೆಯವರ ಕೆಲಸ ಕಾರ್ಯಗಳು ಮತ್ತು ಸರ್ಕಾರದ ಜನಪರ ಕಾರ್ಯಗಳೇ ಜನಾಶೀರ್ವಾದ ಮಾಡ್ತಾವೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ದೇವ್ರ ನೆನಪಾಗ್ತದ, ಅವರು ಇದ್ದಾಗ ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ರು ಅದೇ ರೀತಿ ರೆಸ್ಪಾನ್ಸ್ ಕೊಡಕತ್ತಾರ. ನಾನು ನಮ್ಮ ತಂದೆಯವರು ಮತ್ತು ಗ್ಯಾರಂಟಿಗಳ ಅದನ್ನು ಮುಂದಿಟ್ಕೊಂಡು ನಾನು ಪ್ರಚಾರ ಮಾಡ್ತೀನಿ. ಜನರಿಗೋಸ್ಕರ ನಾನು ನೀರನ್ನು ಬಿಡಿಸೋಂಥ ಪ್ರಯತ್ನ ಅದನ್ನು ಮಾಡ್ತೀನಿ. ಫೋಟೋ ಮುಖಾಂತರ ತೋರಿಸ್ತಾ ಇದ್ದಾರೆ. ಫೋಟೋ ಒಂದು 4 ಕಂಡಿರ್ಬೋದು. ಅವ್ರ ಮನಸ್ಸಿನಲ್ಲಿ ನಾನು ಸಾವಿರಾರು ಲಕ್ಷಾಂತರ ಫೋಟೋಗಳನ್ನು ನಾನು ಮನಸ್ಸಲ್ಲಿ ಕಂಡೀನಿ ಇವತ್ತಿನ ದಿವಸ. ಕಾಂಗ್ರೆಸ್ ಅಭ್ಯರ್ಥಿ ರಾಜ ವೇಣುಗೋಪಾಲ ನಾಯಕ ಅವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ, ರಾಯಚೂರು ಲೋಕಸಭಾ ಅಭ್ಯರ್ಥಿ ಜಿ ಕುಮಾರ್ ನಾಯಕ, ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸಾಥ್ ನೀಡಿದರು. ಈ ವೇಳೆ ಎತ್ತ ಕಣ್ಣು ಹಾಯಿಸಿದ್ರು ಕಂಡಿದ್ದು ಜನಸಾಗರವೇ. ನ್ಯೂಸ್ 24 ಭಾರತ್, ನೈಜ ಸುದ್ದಿ ಅನಾವರಣ. ಹಳ್ಳಿ ಟು ಡೆಲ್ಲಿ.